ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಕರಾವಳಿ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ 2 ದಿನ ರಜೆ ಘೋಷಣೆ ಮಾಡಲಾಗಿದೆ. ಇಂದು ಹಾಗೂ ನಾಳೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಉಡುಪಿ, ಕುಂದಾಪುರ, ಕಾರ್ಕಳದಲ್ಲಿ ಕೂಡ ಜೋರು ಮಳೆಯಾಗ್ತಾ ಇದೆ. ಉಡುಪಿ ಜಿಲ್ಲೆಯಲ್ಲಿ ಇಂದು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಇನ್ನು 4 ದಿನ ಕರಾವಳಿಯಲ್ಲಿ ಮಳೆ ಹೆಚ್ಚಾಗುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಹೀಗಾಗಿ 4 ದಿನಗಳ ಕಾಲ ಕರಾವಳಿ ಭಾಗದಲ್ಲಿ ಹೆಚ್ಚು ಮಳೆಯಾಗುತ್ತೆ ಅನ್ನೋ ಮುನ್ಸೂಚನೆ ಕೊಟ್ಟಿರೋದ್ರಿಂದ ಕೆಲವೊಂದು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಹೀಗಾಗಿ ಆ ಭಾಗದ ಕೆಲವು ಶಾಲಾ ಕಾಲೇಜುಗಳಿಗೆ 2 ದಿನ ರಜೆ ಘೋಷಣೆ ಮಾಡಲಾಗಿದೆ. ಮಂಗಳೂರಿನಲ್ಲಿ ಎಷ್ಟೆಲ್ಲ ಮಳೆ ಆಗ್ತಾ ಇದೆ, ಅಲ್ಲಿನ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಮ್ಮ ರಿಪೋರ್ಟರ್ ಭರತ್ ರಾಜ್ ಕೊಡ್ತಾರೆ. ಭರತ್ ರಾಜ್, ಸದ್ಯ ಮಂಗಳೂರಿನಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆಯಾ? ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಪ್ರತಿಭಾ, ಕರಾವಳಿಯಾದ್ಯಂತ ಮತ್ತೆ ಮಳೆ ಪ್ರಾರಂಭವಾಗಿರುವಂತದ್ದು. ಈ ಹಿಂದೆಂದು ಮಹಾಮಳೆ ಮಂಗಳೂರಲ್ಲಿ ಕಾಣಿಸಿಕೊಂಡಿತ್ತು. ಆ ಮಂಗಳೂರಲ್ಲಿ ಕಾಣಿಸಿಕೊಂಡಿದ್ದ ಮಹಾಮಳೆಗೆ ಮಂಗಳೂರು ಸಂಪೂರ್ಣವಾಗಿ ಜಲಾವೃತವಾಗಿತ್ತು. ಅದಲ್ಲದೆ ಮಂಗಳೂರು ಹಾಗೂ ಇತರ ಕಡೆಗಳಲ್ಲಿ ಸೇರಿ ಒಂದು ಮೂವರು ಶವವನ್ನು ಕೂಡ ಅಪ್ಪಿದ್ರು. ಆದ್ರೆ ಈಗ ಜೂನ್ 7ರಿಂದ ಮತ್ತೆ 4 ದಿನಗಳ ಕಾಲ ಇದು ಜೋರಾಗಿ ಮಳೆ ಬೀಳುವ ಬಗ್ಗೆ ಒಂದು ಹವಾಮಾನ ಇಲಾಖೆ ಒಂದು ಸೂಚನೆ ಕೂಡ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ಜೋರ ಮಳೆಯಾಗಿತ್ತು. ಆದ್ರೆ ಇವತ್ತು ಕೂಡ ಬೆಳಗಿನಿಂದ ಕೂಡ ಮಳೆ ಜೋರ ಪ್ರಾರಂಭಗೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಶಾಲೆಗಳಿಗೆ 2 ದಿನಗಳ ಕಾಲ ರಜೆಯನ್ನು ಕೂಡ ಘೋಷಣೆ ಮಾಡಿರುವಂತದ್ದು. ಯಾಕೆಂದ್ರೆ ಈ ಹಿಂದೆ ಏನು ಮಳೆ ಸುರಿದಿತ್ತು, ಆ ಸಂದರ್ಭದಲ್ಲಿ ಶಾಲೆ ಹಾಗೂ ಕಾಲೇಜಿನ ಮಕ್ಕಳಿಗೂ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದ್ರು. ಶಾಲೆಯ ಹಾಗೂ ಕಾಲೇಜಿನ ಮಕ್ಕಳನ್ನು ಬೋಟ್ ಮೂಲಕ ಇದರ ಕಡೆಗೆ ಕೊಂಡೊಯ್ಯುವಂತ ಒಂದು ಸಮಸ್ಯೆಗಳು ಅಂದ್ರೆ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ಅಂತ ಸ್ಥಿತಿಯೊಂದು ಮಂಗಳೂರಲ್ಲಿ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಅಂದ್ರೆ 4 ದಿನಗಳ ಕಾಲ ಯಾವುದೇ ಸಮಸ್ಯೆ ಆಗದಂತಹ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈಗಾಗಲೇ 2 ದಿನಗಳ ಕಾಲ ರಜೆಯನ್ನು ಘೋಷಿಸಿರುವಂತದ್ದು. ಪ್ರತಿಮಾ, ಧನ್ಯವಾದ ಭರತ್ ರಾಜ್. ಚಿಕ್ಕಮಗಳೂರಿನ ಜಿಲ್ಲೆ ಹಲವು ಕಡೆ ರಾತ್ರಿ ಇಡೀ ಭಾರೀ ಮಳೆಯಾಗಿದೆ. ಇನ್ನು ಶೃಂಗೇರಿ, ಕೊಪ್ಪ, ಎನ್ಆರ್ಪುರ, ಮೂಡಿಗೆರೆಯಲ್ಲಿ ಧಾರಾಕಾರ ಮಳೆಯಾಗ್ತಾ ಇದ್ದು ಹಲವು ಕಡೆ ಜನಜೀವನ ಅಸ್ತವ್ಯಸ್ತವಾಗಿದೆ. ವಾಹನ ಸವಾರರು ಪರದಾಡುವಂತಾಗಿದೆ. ವಿಜಯಪುರದಲ್ಲೂ ಕೂಡ ರಾತ್ರಿ ಇಡೀ ಮಳೆಯಾಗಿದೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಮಳೆಯ ಪ್ರಮಾಣ, ಪರಿಸ್ಥಿತಿಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಮ್ಮ ರಿಪೋರ್ಟರ್ ರಾಜ್ಕುಮಾರ್ ಕೊಡ್ತಾರೆ. ರಾಜ್ಕುಮಾರ್, ಕಳೆದ ರಾತ್ರಿ ಸಾಕಷ್ಟು ಮಳೆಯಾಗಿದೆ ಚಿಕ್ಕಮಗಳೂರಿನಲ್ಲಿ. ಏನಾದ್ರೂ ಸಮಸ್ಯೆಗಳಾಗಿದೆಯಾ? ಸದ್ಯಕ್ಕೆ ಹೇಗಿದೆ ಅಲ್ಲಿನ ಸ್ಥಿತಿ? ಪ್ರತಿಮಾ, ಏನಂತ ಹೇಳಿದ್ರೆ ಕಳೆದ ರಾತ್ರಿಯಿಂದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರ್ಣ ಆರ್ಭಟಿಸ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಏನಂತ ಹೇಳಿದ್ರೆ ಎನ್ಆರ್ಪುರ, ಶೃಂಗೇರಿ, ಕೊಪ್ಪ ಮತ್ತು ಹೊರನಾಡು ಕಳಸಾ ಭಾಗದಲ್ಲಿ ನಿನ್ನೆ ರಾತ್ರಿಯಿಂದ ಎಡೆಬಿಡದೆ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಈ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಏನು ತುಂಗಾ ಮತ್ತು ಭದ್ರಾ ನದಿ ನೀರಿನಲ್ಲಿ ಹೆಚ್ಚಳವಾಗಿರುವಂತದ್ದು. ಅಲ್ಲದೆ ಏನು ಅಂತ ಹೇಳಿದ್ರೆ ಈ ಕ್ಷಣದವರೆಗೂ ಕೂಡ ಮಳೆ ಮುಂದುವರೆದಿರುವಂತದ್ದು. ಅಲ್ಲದೆ ಶಾಲಾ ಮಕ್ಕಳಿಗೆ ಶಾಲೆಗೆ ಹೋಗೋದಕ್ಕೆ ತೊಂದರೆ ಆಗಿರುವಂತದ್ದು. ಅಲ್ಲದೆ ಕುಡಿಯೋ ನೀರಿಗೂ ಕೂಡ ಈಗ ತೊಂದರೆ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಮಲೆನಾಡು ಭಾಗದಲ್ಲಿ ನದಿ ಮತ್ತು ಏನು ಕುಡಿಯೋ ನೀರಿಗಾಗಿ ಇದೇ ಆಶ್ರಯಿಸಿಕೊಂಡಿರೋದ್ರಿಂದ ಏನು ಮಣ್ಣಿನ ಅಂಶ ಹೆಚ್ಚಾಗಿ ಮಿಶ್ರಣವಾಗಿದೆ. ಅಲ್ಲದೆ ಏನು ರಾತ್ರಿ ಎಲ್ಲ ಮಳೆ ಸುರಿದಿರುವ ಹಿನ್ನೆಲೆಯಲ್ಲಿ ವಿದ್ಯುತ್ ಕಂಬಗಳು ಕೂಡ ಅಲ್ಲಲ್ಲಿ ಧರೆಗುಳಿರುವಂತದ್ದು. ಅಲ್ಲದೆ ನಗರ ಪ್ರದೇಶ, ಚಿಕ್ಕಮಗಳೂರು ನಗರ ಪ್ರದೇಶದಲ್ಲೂ ಕೂಡ ನಿನ್ನೆ ರಾತ್ರಿಯಿಂದ ಮಳೆ ಸುರಿತಾ ಇದೆ. ಈ ಕ್ಷಣದವರೆಗೂ ಕೂಡ ಮುಂದುವರೆದಿದೆ. ಏನು ವಾಹನ ಸಂಚಾರದಲ್ಲಿ ಅಸ್ತವ್ಯಸ್ತ ಕೂಡ ಆಗಿರುವಂತದ್ದು. ಒಟ್ಟಾರೆ ಹೇಳೋದು ಏನಂತ ಹೇಳಿದ್ರೆ ಏನು ಜನಜೀವನ ಅಸ್ತವ್ಯಸ್ತವಾಗಿದೆ ಅಂತಾನೆ ಹೇಳ್ಬೋದು. ಪ್ರತಿಮಾ, ಧನ್ಯವಾದ ರಾಜ್ಕುಮಾರ್. ಇನ್ನು ಬೆಳಗಾವಿಯ ಅಥಣಿಯಲ್ಲೂ ಭಾರೀ ಮಳೆಯಾಗಿದೆ. ಈ ಜಡಿ ಮಳೆಯಲ್ಲೇ ಜಿಲ್ಲಾಡಳಿತದ ವಿರುದ್ಧ ಪುರಸಭೆ ಸದಸ್ಯರೊಬ್ಬರು ಪ್ರತಿಭಟನೆ ಮಾಡುತ್ತಿದ್ದಾರೆ. ತನ್ನ ವಾರ್ಡ್ ಅಭಿವೃದ್ಧಿ ಮಾಡಿಲ್ಲ ಅಂತ ಕಾಂಗ್ರೆಸ್ ಪುರಸಭಾ ಸದಸ್ಯ ಬೀರಪ್ಪ ಯಂಕಂಚಿ ಕಳೆದ 2 ದಿನಗಳಿಂದ ಮಳೆಯಲ್ಲೇ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ.
ಅಭಿವೃದ್ಧಿಯ ಬಗ್ಗೆ ಲಿಖಿತ ಭರವಸೆ ನೀಡುವಂತೆ ಪಟ್ಟು ಹಿಡಿದು ಪ್ರತಿಭಟನೆಯನ್ನ ಮುಂದುವರೆಸಿದ್ದಾರೆ. ಬೆಳಗಾವಿಯ ಅಥಣಿ ಭಾಗದಲ್ಲೂ ಕೂಡ ಸಾಕಷ್ಟು ಮಳೆಯಾಗ್ತಾ ಇದೆ. ಈ ಜಟಿ ಮಳೆಯಲ್ಲೇ ಜಿಲ್ಲಾಡಳಿತದ ವಿರುದ್ಧ ಪುರಸಭೆಯ ಸದಸ್ಯರೊಬ್ಬರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ತನ್ನ ವಾರ್ಡ್ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಪುರಸಭಾ ಸದಸ್ಯ ಬೀರಪ್ಪ ಯಂಕಂಚಿಯವರು 2 ದಿನಗಳಿಂದ ಮಳೆಯಲ್ಲೇ ನೆನೆದುಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಉಪವಾಸ ಸತ್ಯಾಗ್ರಹವನ್ನ ಅವರು ಮಾಡ್ತಾ ಇದ್ದಾರೆ. ಅಭಿವೃದ್ಧಿಯ ಬಗ್ಗೆ ಲಿಖಿತ ಭರವಸೆಯನ್ನ ನೀಡೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತನ್ನ ವಾರ್ಡ್ ಇನ್ನೂ ಕೂಡ ಅಭಿವೃದ್ಧಿಯಾಗಿಲ್ಲ, ಅಭಿವೃದ್ಧಿ ಮಾಡ್ತೀನಿ ಅಂತ ನನಗೆ ಲಿಖಿತ ರೂಪದ ಭರವಸೆಯನ್ನ ಕೊಡಿ ಅಂತ ಹೇಳಿ ಆತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಏಕೆಂದ್ರೆ 2 ದಿನಗಳಿಂದ ಕೂಡ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ನಿನ್ನೆಯಿಂದ ಸಾಕಷ್ಟು ಮಳೆ ಆಗ್ತಾ ಇದೆ. ಇಷ್ಟು ಮಳೆ ಬಂದ್ರೂ ಮಳೆಯಲ್ಲೇ ನೆನೆದುಕೊಂಡು ಆ ಜಾಗದಿಂದ ಕದಲದೆ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. 14 ನಂಬರ್ ವಾರ್ಡ್ನಲ್ಲಿ ಆಗತಕ್ಕಂಥ ಕಾಮಗಾರಿಗಳು ಇಲೆಕ್ಷನ್ ಪೂರ್ವದಲ್ಲಿ 2 ತಿಂಗಳ ಅದನ್ನು ಎಕ್ಸಿಬಿಷನ್ ಮಾಡಿಬಿಟ್ಟಿದ್ರು, ಹಾಡಿಬಿಟ್ಟಿದ್ರು. ನಾಳೆ ಮಾಡೋಣ ಅಂತ ಒಂದು ಆಶ್ವಾಸನೆ ಕೊಡ್ತಾರೆ ಬಂದರು. ಮುಂದೆ ಚೀಫ್ ಆಫೀಸರ್ ಅವ್ರಿಗೆ ಮತ್ತೆ ಪರ್ಸನಲ್ ಭೇಟಿಯಾಗಿ ಸರ್ ನೀವು ಮಾಡಲಿಲ್ಲ ಅಂದ್ರೆ ಉಪವಾಸ ಕೊಡ್ತಾನೆ ಅಂತ ಹೇಳಿ ಅವ್ರಿಗೆ ಮಾತಾಡಿ ಆದ್ರೂ ಸಹಿತ ಆಯ್ತು ರೀ ಮಾಡ್ತಾರೆ ಅಂತಂದರು. ಮುಂದೆ ಅವ್ರು ಏನೂ ಅದಕ್ಕೆ ಇದು ಮಾಡಲ್ಲಾಗ ನಿನ್ನಿಂದ ನಾನು ಕೂತೀನಿ ಅದಕ್ಕೆ ಮತ್ತು ಇನ್ನೂ ನನ್ನಲ್ಲಿ ವಾಡ್ದಾಗ ಕಂಬಗಳು ಕೂಡಿಸ್ಬೇಕಾಗೈತಿ. ಆ ಕಂಬದ ಇದು ಆಗಿಲ್ಲ. ಮತ್ತು ಸಾಕಷ್ಟು ಇನ್ನೂ ಕೆಲವು ಸಂದ್ರಿಗಳು ನಮ್ಮ ಕೆಲ ಕಾಮಗಾರಿಗಳದಾವು, ಅವು ಇನ್ನೂ ಆಗಿಲ್ಲ. ಮತ್ತು ಯಾವ್ದಾರು ಕೆಲಸ ಕೇಳಕ್ಕೆ ಹೋಗೋಣ, ಈಗ ಅವು ಸಂದ್ರಿ ಮಾಡಂಗಿಲ್ಲ ರೀ ಅವರ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಪಟ್ಟಣಕ್ಕೆ ಒಂಟಿ ಸಲಗ ನುಗ್ಗಿದೆ. ಬೀದಿಗಳಲ್ಲಿ ರಾಜನಂತೆ ಓಡಾಡ್ತಾ ಇದ್ದು ಜನರಲ್ಲಿ ಆತಂಕ ಮೂಡಿದೆ. ಸದ್ಯ ಹಳಿಯಾಳ ಆಶ್ರಯ ಕಾಲೋನಿಯ ಬಳಿ ಬೀಡು ಬಿಟ್ಟಿದ್ದು ಕಾಡಾನೆಯನ್ನ ಮರಳಿ ಕಾಡಿಗೆ ಓಡಿಸೋದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರಯತ್ನಿಸುತ್ತಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಹಳಿಯಾಳ ಡಿಎಸ್ಎಫ್ ಆಗಿರುವಂತಹ ರಮೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ರಮೇಶ್ ಅವರೇ. ನಮಸ್ತೆ ರಮೇಶ್ ಅವರು, ಈಗ ಸದ್ಯ ಹಳಿಯಾಳದಲ್ಲಿ ಆನೆ ಎಲ್ಲಿದೆ ಅಂತ ಗೊತ್ತಾಗ್ತಾ ಇದೆಯಾ? ಕಾಡಿಗಟ್ಟುವಂತ ಕಾರ್ಯ ಯಾವ ರೀತಿ ಮಾಡ್ತಾ ಇದ್ದೀರಾ? ಇಲ್ಲ, ಬೆಳಗ್ಗೆ 6 ಗಂಟೆಗೆ ನಮಗೆ ಸುದ್ದಿ ಬಂತು, ಈ ತರ ಹಳಿಯಾಳ ಟೌನ್ ಅಲ್ಲಿ ಆನೆ ಬಂದಿದೆ. ನಾವು ಮತ್ತೆ ಸಿಬ್ಬಂದಿ ಮತ್ತೆ ಪೊಲೀಸರೆಲ್ಲ ಸೇರಿಕೊಂಡು ಟೌನ್ ಅಲ್ಲೇ ಬಂದಿತ್ತು, ಮೇನ್ ರೋಡ್ ಅಲ್ಲೇ ಬಂದು ನಮ್ಮ ಇವನ್ ಅರಣ್ಯ ಇಲಾಖೆ ಏನ್ ಕಾಂಪೌಂಡ್ ಇದೆ ಅದರ ಒಳಗಡೆ ಎಂಟ್ರಿ ಆಗಿ 2 ಕಡೆ ಉರುಳಿಸಿದೆ. ಆಮೇಲೆ ಏನಾಗಿದೆ, ನಾವು ಸಾಬೂತಿ ಎಲ್ಲ ಮತ್ತೆ ಪಟಾಕಿ ಎಲ್ಲ ಹೊಡೆದು ಹೊಡೆದುಡಿದ್ರಿ. ಅದು ಶುಗರ್ ಫ್ಯಾಕ್ಟ್ರಿ ಮತ್ತೆ ಕೆಸರಳ್ಳಿ ಮತ್ತೆ ಇದ್ರ ಮೂಲಕ ಕಬ್ಬನ್ ಗದ್ದೆ ಮೂಲಕ ಪಾಸ್ ಆಗಿ ತುಂಬಾ ತೇವ ಇತ್ತು. ಪಾಸ್ ಆಗಿ ಈಗ ಕಾಡಿನ ದಾಂಡೇಲಿ ಕಡೆ ಅಧಿಗಾವಂತ ಗ್ರಾಮ ಇದೆ, ಅಲ್ಲ ಕಾಡಿನ ಪ್ರದೇಶಕ್ಕೆ ನಾವು ನೋಡಿದ್ರಿ. ಇವಾಗ ಆನೆ ಕಾಡಿನತ್ತ ಹೋಗಿದೆ ಅಂತ ಹೇಳ್ತೀರಾ? ಹೌದು, ನಾನೇ ಹಿಂದೇನೆ ಇದ್ದೀರಿ. ಹಿಂದೆ ದೂಡ್ಬಿಟ್ಟು ಈಗ ಅಲ್ಲೇ ಟೀಮ್ ಬಿಟ್ಟು ನಾವು ಮತ್ತೆ ಅದನ್ನ ನೋಡಿ ಸುತ್ತಮುತ್ತ ಯಾವ್ದು ರೈತರಿಗೆ ಅಥವಾ ಇದಕ್ಕೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ನಾವು ಈಗ ಬರ್ತಾ ಇದ್ದೀವಿ ವಾಪಸ್. ಈಗ ಪಟ್ಟಣಕ್ಕೆ ಬಂದಂತ ಸಂದರ್ಭದಲ್ಲಿ ಯಾರ ಮೇಲಾದ್ರೂ ಅಟ್ಯಾಕ್ ಏನಾದ್ರು ಮಾಡೋದಕ್ಕೆ ಮುಂದಾಯ್ತಾ? ಹೇಗೆ? ಇಲ್ಲ, ಎಲ್ಲುವರೆಗೂ ಇಲ್ಲ. ಇದು ನಿಜವಾದ ಒಂದು ಗಣಪತಿ ತರ ಶಾಂತವಾಗಿತ್ತು. ನಾವು ತುಂಬಾ ಕೇವಲ ಒಂದು 10 ಅಡಿಯಿಂದ 20 ಅಡಿಯಿಂದ ನೋಡಿದಿರಿ. ಸೊ ಬಹಳ ಶಾಂತವಾಗಿ ಕೂಲಾಗಿ ಇದಾಯ್ತು. ಯಾವುದೇ ಒಂದು ರೈತರ ಘಟನೆ ಆಗ್ಲಿ, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ತೊಂದರೆ ಮಾಡೋದಾಗ್ಲಿ ಯಾವುದೇ ಒಂದು ಮಾಡ್ಲಿಲ್ಲ. ಬಹಳ ಕೂಲಾಗಿ ಹೋಗಿದೆ. ಜನ ಎಲ್ಲ ಹೋಗ್ತಾ ಇತ್ತು. ಸೊ ನಮ್ಮ ಮಾಬನ್ನೆಲ್ಲ ಕಂಟ್ರೋಲ್ ಮಾಡಿದ್ವಿ, ಪೊಲೀಸರು ಸಾಕಲ್ಲ. ಮತ್ತೆ ಎಲ್ಲ ಎಲೆಕ್ಟ್ರಿಕ್ ಲೈನ್ ಎಸ್ಕಾಂನವ್ರು ಏನ್ ಮಾಡಿದ್ರು ಎಲ್ರಿಗೂ ನಾವು ತಿಳಿಸಿದ್ವಿ. ಸಪೋಸ್ ಎಲ್ಲಾರು ಕಂಬಿ ಎಲ್ಲ ಮುಟ್ಟಿ ಇದಾಗ್ಬೋದು ಅಂದ್ಬಿಟ್ಟು ಎಲ್ಲ ಎಸ್ಕಾಂ. ಓಕೆ, ಧನ್ಯವಾದ ರಮೇಶ್ ಅವರೇ, ನ್ಯೂಸ್ 18 ಕನ್ನಡ ಜೊತೆ ಮಾತನಾಡಿದ್ದಕ್ಕೆ. ಹಾಸನ ಜಿಲ್ಲೆಯ ನಾಗೇನಹಳ್ಳಿಯಲ್ಲಿ ಮನೆಯೊಂದು ಒಳಗೆ ಚಿರತೆ ನುಗ್ಗಿದೆ. ಕಿಟ್ಟಿ ಅನ್ನೋರ ಮನೆಗೆ ಚಿರತೆ ನುಗ್ಗಿದೆ. ಮನೆಯವರಿಗೆಲ್ಲ ಒಂದು ರೀತಿ ಗಾಬರಿ ಕೂಡ ಆಗಿದೆ, ಆತಂಕ ಆಗಿದೆ. ಮಲಗಿದ್ದಾಗ ಈ ರೀತಿ ಮನೆ ಒಳಗಡೆ ಚಿರತೆ ಸೇರ್ಕೊಂಡಿರೋದಕ್ಕೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಗ್ರಾಮವೊಂದರಲ್ಲಿ ಈ ರೀತಿ ಘಟನೆ ನಡೆದಿದೆ. ಭಯಭೀತರಾಗಿ ಮನೆಯವರೆಲ್ಲ ಹೊರಗಡೆ ಓಡಿ ಬಂದಿದ್ದಾರೆ. ಇನ್ನು ಚಿರತೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರೆ. ಹಾಸನ ಜಿಲ್ಲೆಯ ನಾಗೇನಹಳ್ಳಿಯ ಗ್ರಾಮವೊಂದಕ್ಕೆ
ಚಿರತೆ ಬಂದಿದೆ. ಅದು ಕೂಡ ಒಂದು ಮನೆ ಒಳಗಡೆ ಚಿರತೆ ಇದೀಗ ನುಗ್ಗಿದೆ, ಮನೆಯ ಅಟ್ಟದ ಮೇಲೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಚಿರತೆ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳಕ್ಕೆ ಬಂದಿದ್ದಾರೆ, ಹರಸಾಹಸ ಪಡ್ತಾ ಇದ್ದಾರೆ. ಮನೆಯಲ್ಲಿ ಎಲ್ಲ ಮಲಗಿರ್ತಾರೆ. ಈ ಸಂದರ್ಭದಲ್ಲಿ ಚಿರತೆ ಮನೆ ಒಳಗಡೆ ಬಂದು ಸೇರ್ಕೊಂಡಿದೆ. ತಕ್ಷಣ ಮನೆಯವರೆಲ್ಲ ಗಾಬರಿಯಿಂದ ಭಯಭೀತರಾಗಿ ಹೊರಗಡೆ ಓಡ್ ಬಂದಿದ್ದಾರೆ. ಮನೆ ಒಳಗಡೆ ಸದ್ಯ ಚಿರತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮನೆಯ ಅಟ್ಟದ ಮೇಲೆ ಹೋಗಿ ಕುಳಿತುಕೊಂಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಈಗ ಚಿರತೆ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರದ ನಾಗೇನಹಳ್ಳಿ ಅನ್ನುವಂತ ಗ್ರಾಮದಲ್ಲಿ ಮನೆಯ ಒಳಗಡೆ ಚಿರತೆ ಸೇರ್ಕೊಂಡಿದೆ. ಚಾಕುವಿನಿಂದ ಇರಿದು ಇಬ್ಬರು ಯುವಕರನ್ನ ಹತ್ಯೆ ಮಾಡಿರೋ ಘಟನೆ ಹುಬ್ಬಳ್ಳಿಯ ಅಜಂತಾ ಹೋಟೆಲ್ ಬಳಿ ನಡೆದಿದೆ. ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ ನಡೆದಿದ್ದು, ದುಷ್ಕರ್ಮಿಗಳು ಎದೆ ಹೊಟ್ಟೆಗೆ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾರೆ. ರಿಯಾಜ್ ಸವಣೂರು, ಮೊಹಮ್ಮದ್ ಫೈರೋಜ್ ಹತ್ಯೆಯಾದ ಯುವಕರು. ಇನ್ನು ಇರ್ಷಾದ್, ಮೌಸಿನ್, ಶಹಬಾಜ್ ಅನ್ನೋರ ಗುಂಪಿನಿಂದ ದಾಳಿ ಮಾಡಿರೋ ಆರೋಪ ಕೇಳಿಬಂದಿದೆ. ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. गाड़ी